ನೀವು ನೋಡ್ತಾ ಇರೋದು ನಮ್ಮ ದುನಿಯಾ ನಮ್ಮ ಇಷ್ಟ. ಸೊ ನೆನಪಿರ್ಲಿ, ನಾನು ನಂದನ್. ಜರ್ನಿನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ರೆ ಈ ಒಂದು ಪ್ಲೇಸ್ ಇಲ್ಲಿ ಬರ್ತಿದ್ವಿ. ಸೊ ಇಲ್ಲಿ ಏನಿದೆಯಲ್ಲ, ಸೊ ಈ ಒಂದು ಪ್ಲೇಸಲ್ಲಿ ಬಂದು ಅಲ್ಲಿ ಹೋಗ್ತಿದ್ವಿ. ಹಾಂ, ಸೊ ಬೆಟ್ಟ ಗುಡ್ಡಗಳನ್ನು ದಾಟ್ಕೊಂಡು ಸೊ ನಮ್ಮ ಪಯಣ ಇಷ್ಟೊಂದು ನಾನೀಗ ಹೇಳ್ತಕ್ಕಂಥ ಫಾಲ್ಸ್ ಇದ್ದಾನೆ. ಸೊ ಇಲ್ಲಿ ನಾವು ಇದ್ದೀವಿ. ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ವಿಡಿಯೋ ಮಾಡಬೇಕು ಅಲ್ಲ, ವಿಡಿಯೋ ಮಾಡಿ ಅದಾದ್ಮೇಲೆ ನಮಗೂ ಸೊ ಮಳೆ ನೀರು ತುಂಬ ಕಡಿಮೆ ಇರೋದ್ರಿಂದ जबरदस्त है यहाँ, समंदर के सका है। क्या है देख, खिला पानी। तुम्हारा पानी जबरदस्त है वहाँ, क्या भारी है। ನಾವೀಗ ತುಂಬ ಹೈಟಲ್ಲಿದ್ದೀವಿ. ಸೊ ಎಲ್ಲ ಬೆಟ್ಟಗಳು
ಕಲ್ಯಾಣಿ ಇದೆ, ಆ ಒಂದು ಕಲ್ಯಾಣಿನೂ ಕೂಡ ನಾನು ನೋಡ್ತೀನಿ. ಅಲ್ಲಿ ಮುಳುಗಿದ್ರೆ ಎಲ್ಲಿ ಬರ್ತಾರೋ ಗೊತ್ತಿಲ್ಲ ಅಂತೆ. ಸೊ ಈಗ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗ್ತದೆ ಸೊ ನಾವು ಎಷ್ಟು ಹೈಟಲ್ಲಿ ಇದ್ದೀವಿ ಅಂತ. ಫಿಟ್ನೆಸ್ ಚೆನ್ನಾಗಿದ್ರೆ ಸೊ ಎಲ್ಲೂ ಕೂರ್ದಿರ ಹತ್ಬೋದು. ಫಿಟ್ನೆಸ್ ಚೆನ್ನಾಗಿಲ್ಲ ಅಂತಂದರೆ ಬರೋಕ್ಕೆ ಹೋಗ್ಬೇಡಿ. ಸೊ ಈ ಪ್ಲೇಸ್ ಏನಿದೆಯಲ್ಲ, ಈ ಒಂದು ಪ್ಲೇಸಲ್ಲಿ ಒಂದು ನಂಬಿಕೆ. ಆ್ಯಕ್ಚುಲಿ ಇಲ್ಲಿ ಮುಳುಗಿದ್ರೆ ಎಲ್ಲೋ ಎದ್ದೇಳ್ತಾರಂತೆ, ಬಟ್ ಎಲ್ಲಿ ಎದ್ದೇಳ್ತಾರೆ ನನಗೂ ಗೊತ್ತಿಲ್ಲ. ತುಂಬ ಜನ ಹೇಳ್ತಾರೆ ಕಾಶ್ಮೀರದಲ್ಲಿ ಎದ್ದೇಳ್ತಾರೆ, ರುದ್ರಪ್ರಯಾಗ ಅಂತ ಇದ್ರೆ ಆ ಪ್ಲೇಸಲ್ಲಿ ಎದ್ದೇಳ್ತಾರೆ, ತುಂಬ ಇದೆ. ಬಟ್ ಆ್ಯಕ್ಚುಲಿ ನನಗಂತೂ ಗೊತ್ತಿಲ್ಲ. ಇದೊಂದು ನದಿ ಮೂಲ ಇದು. ಸೊ ಇಲ್ಲಿ ನೋಡಿ ಇದೆಯಲ್ಲ, ಸೊ ಈ ಒಂದು ಪ್ಲೇಸು ತುಂಬ ಆಳ ಇದೆ, ಎಲ್ಲಿ ಇದೆ ಅಂತ ಗೊತ್ತಿಲ್ಲ. ಸೊ ಈ ಕಡೆ ತುಂಬ ಕೋತಿಗಳೆಲ್ಲ ಇರುತ್ತೆ. ಸೊ ನೀವ್ಯಾರು ತರಂಗಿದ್ರೆ ತರ್ಬೋದು. ಸೊ ಇಷ್ಟೊತ್ತು ಸೊ ಅಲ್ಲಿವರೆಗೂ ಕೂಡ ತಲುಪಬೇಕಾಗ್ತದೆ. ನನ್ನ ಫ್ರೆಂಡ್ಸು ಅಲ್ಲಿದ್ದಾರೆ. ಟೈಮು ಅರೌಂಡ್ ಸೊ 4:24 ಆಗಿದೆ. ಸೊ ಮೇ ಬಿ ಇವರೆಲ್ಲ ವೆಯ್ಟ್ ಮಾಡ್ತಿರೋದಕ್ಕೆ ಹೋಗಲೇಬೇಕು. ಸೊ ಇನ್ ಕೇಸ್ ಏನಾದರೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ 100% ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇಲ್ಲಿ